ಡಾಂಗ್ಟೋ ಅಂತ ಒಂದು ಕೋಳಿ ಹಾಕಿದ್ವಿ. ಇದರ ವಿಶೇಷ ಏನಪ್ಪ ಅಂದರೆ ಇದರ ಕಾಲುಗಳೇ ತುಂಬ ದಪ್ಪ, ಅಂದರೆ ಕಾಲುಗಳೇ ವಿಶೇಷ ಇದ್ರದ್ದು. ಇದು ವಿಯೆಟ್ನಾಂ ದೇಶಕ್ಕೆ ಸೇರಿದ್ದು. ಇದು ವಿಯೆಟ್ನಾಮಲ್ಲಿ ಡಾಂಗ್ಟೋ ಅಂತ ಒಂದು ಹಳ್ಳಿಗೆ ಸಂಬಂಧಪಟ್ಟಂಥ ಕೋಳಿ. ಅಲ್ಲಿ ಹೆಚ್ಚಾಗಿ ಬೆಳೆಯೋದ್ರಿಂದ ಆ ಹಳ್ಳಿ ಹೆಸರೇ ಆ ಕೋಳಿಗೂ ಇರ್ತಕ್ಕಂಥದ್ದು. ಮತ್ತೊಂದು ಹೆಸರೇನಪ್ಪ ಅಂತ ಹೇಳಿದ್ರೆ ಅಥವಾ ಡ್ರ್ಯಾಗನ್ ಚಿಕನ್ ಅಂತ ಕರೀತಾರೆ. ನೀವು ಯೂಟ್ಯೂಬಲ್ಲೆಲ್ಲ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಅದರ ಬೆಲೆ 1.5 ಲಕ್ಷ 2 ಲಕ್ಷ ಅಂತ ಹಾಕಿರ್ತಾರೆ. ಇದು ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅನಂತ್ ಕುಮಾರ್ ಅಂತೇಳಿ AKN ಫಾರ್ಮ್ಸ್ ಪ್ರೈವೇಟ್ ಲಿಮಿಟೆಡ್ ಅಂತ ನಮ್ಮ ಕಂಪ್ನಿ. ಇದು ಹೆಸರುಘಟ್ಟದಲ್ಲಿ ಇರತಕ್ಕಂಥ ಕಂಪ್ನಿ ನಮ್ಮದು. ನಾವು ಕೋಳಿ ಸಾಕಾಣಿಕೆ, ಮೊಲ ಸಾಕಾಣಿಕೆ ಇದರ ಒಂದು ಬಿಸ್ನೆಸ್ಸನ್ನು ಮಾಡ್ತಾಯಿದ್ವಿ. ನಮ್ಮಲ್ಲಿ ಹಲವಾರು ಬಗೆಯ ಫ್ಯಾನ್ಸಿ ಕೋಳಿಗಳಿದೆ. ಇದರಲ್ಲಿ ಪ್ರಮುಖವಾಗಿ ಈ ವರ್ಷ ಕೃಷಿ ಮೇಳದಲ್ಲಿ ನಾವು ಒಂದು ಇಂಪೋರ್ಟೆಡ್ ಕೋಳಿಗಳನ್ನು ಹಾಕಿದ್ವಿ. ಅದರಲ್ಲಿ ಮುಖ್ಯವಾಗಿ ಡಾಂಗ್ಟೋ ಅಂತ ಒಂದು ಕೋಳಿ ಹಾಕಿದ್ವಿ. ಇದರ ವಿಶೇಷ ಏನಪ್ಪ ಅಂದರೆ ಇದರ ಕಾಲುಗಳೇ ತುಂಬ ದಪ್ಪ, ಅಂದರೆ ಕಾಲುಗಳೇ ವಿಶೇಷ ಇದ್ರದ್ದು. ಇದು ವಿಯೆಟ್ನಾಂ ದೇಶಕ್ಕೆ ಸೇರಿದ್ದು. ಇದು ವಿಯೆಟ್ನಾಮಲ್ಲಿ ಡಾಂಗ್ಟೋ ಅಂತ ಒಂದು ಹಳ್ಳಿಗೆ ಸಂಬಂಧಪಟ್ಟಂಥ ಕೋಳಿ. ಅಲ್ಲಿ ಹೆಚ್ಚಾಗಿ ಬೆಳೆಯೋದ್ರಿಂದ ಆ ಹಳ್ಳಿ ಹೆಸರೇ ಆ ಕೋಳಿಗೂ ಇರ್ತಕ್ಕಂಥದ್ದು. ಮತ್ತೊಂದು ಹೆಸರೇನಪ್ಪ ಅಂದರೆ ಅದಕ್ಕೆ ಡ್ರ್ಯಾಗನ್ ಲೆಗ್ ಚಿಕನ್ ಅಂತ ಕರೀತಾರೆ ಅಥವಾ ಡ್ರ್ಯಾಗನ್ ಚಿಕನ್ ಅಂತ ಕರೀತಾರೆ. ನೀವು ಯೂಟ್ಯೂಬಲ್ಲೆಲ್ಲ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ. ಅದರ ಬೆಲೆ 1.5 ಲಕ್ಷ 2 ಲಕ್ಷ ಅಂತ ಹಾಕಿರ್ತಾರೆ. ಇದು ವಿಯೆಟ್ನಾಮಲ್ಲಿ ರಾಯಲ್ ಫ್ಯಾಮಿಲಿಗಳು, ದುಡ್ಡಿರ್ತಕ್ಕಂಥವರು ರಾಯಲ್ ಫ್ಯಾಮಿಲಿಗಳು ಇದನ್ನು ಅವರ ಒಂದು ಇದಕ್ಕಾಗಿ ಖುಷಿಗಾಗಿ ಅವರ ಒಂದು ಏನು ಫಂಕ್ಷನ್ನು ಫೆಸ್ಟಿವಲ್ಸ್ ಏನಿರುತ್ತೆ ಅಂಥದ್ದಲ್ಲಿ ಅವರ ಊಟ ಸಮಾರಂಭಗಳಲ್ಲಿ ಆ ಕೋಳಿಗಳನ್ನು ಯೂಸ್ ಮಾಡ್ತಾರೆ. ಹೆಚ್ಚು ಬೆಲೆ ಬಾಳುವಂಥ ಕೋಳಿಯಾಗಿದ್ದದು. ನಮ್ಮ ಇಂಡಿಯಾದಲ್ಲಿ ತುಂಬ ಜನಕ್ಕೆ ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಯಾವ ಕೋಳಿಗಳದು ಅಂತೇಳಿ, ಸಿಗುತ್ತೆ ಅಂತಲೂ ಗೊತ್ತಿಲ್ಲ. ಅದ್ರ ಬಗ್ಗೆ ಡೀಟೇಲ್ಸ್ ಕೊಡಲಿಕ್ಕೆ ಮತ್ತು ಅದನ್ನು ನೋಡಲಿಕ್ಕೆ ಹೆಂಗಿರುತ್ತೆ ಅಂತ ಡೆಮಾನ್ಸ್ಟ್ರೇಷನ್ಗೆ ನಾವು ಇಟ್ಟಿದ್ದೀವಿ. ಇದ್ರ ಜೊತೆಗೆ ಬ್ಯಾಂಟಮ್ ಅಂತೇಳಿ ಮಿನೇಚರ್ ಬಿಡ್ಸ್, ಶಾರ್ಟ್ ಬ್ರೀಡ್ಗಳಿದೆ ಕೋಳಿಗಳು. ಬ್ಯಾಂಟಮ್ ಅಂತ ಇದೆ, ಆಮೇಲೆ ಸಿರಾಮ ಅಂತ ಇದೆ, ವರ್ಲ್ಡ್ ಶಾರ್ಟೆಸ್ಟ್ ಬ್ರೀಡ್ ಅದು ಸಿರಾಮ ಅಂತ. ಆ ಕೋಳಿಗಳಿದೆ. ಬ್ರಹ್ಮ ಅಂತ ಇದೆ. ಆಮೇಲೆ ನಾವು ಒಂಗಡೋರಿ ಅಂಥೇಳಿ ಒಂದು ಬ್ರೀಡನ್ನು ಇಟ್ಟಿದ್ವಿ. ಇದ್ರ ಬಾಲನೇ ಸ್ಪೆಷಲ್. ಇದ್ರ ಬಾಲ ಬಂದುಬಿಟ್ಟು ಹೆಚ್ಚು ಕಡಿಮೆ 1.5 ಇಂದ 2 ಮೀಟ್ರಷ್ಟು ಬೆಳೆಯುತ್ತೆ ನಮ್ಮ ಹತ್ರ ಇರ್ತಕ್ಕಂಥ ಕೋಳಿಗಳು. ಇದರ ಪ್ಯೂರ್ ತಳಿಯ ಕೋಳಿಗಳು ಬಾಲ ಬಂದು 30-35 ಅಡಿಗಳಷ್ಟು ಉದ್ದ ಬೆಳೆಯುತ್ತವೆ. ಕೋಳಿಯ ಬಾಲ ಏನಿದೆ ಹಿಂದೆಗಡೆ ಬಾಲ. ಇದನ್ನು ಸಹ ಜಪಾನ್ ದೇಶದ ಕೋಳಿಯಾಗಿದ್ದು, ಇದು ಆ್ಯಕ್ಚುಲಿ 1952 ಆ ಕೋಳಿಯನ್ನು ಜಪಾನಿನ ನ್ಯಾಚುರಲ್ ಟ್ರೆಷರ್ ಅಂತಲೇ ಅದನ್ನು ಕನ್ಸಿಡರ್ ಮಾಡಿದ್ದಾರೆ. ಸೊ ಈ ರೀತಿ ಸ್ಪೆಷಲ್ ಆಗಿರೋಂಥ ಕೋಳಿಗಳು. ಇದ್ರ ಜೊತೆಗೆ ನಾವು ನಾಟಿ ಕೋಳಿ, ಕಡಕ್ನಾಥ್, ಗಿರಿರಾಜ, ಇದು ಹಲವಾರು ಬಗೆಯ ಕೋಳಿಗಳನ್ನು ನಾವು ಕೊಡ್ತಾಯಿದ್ದೀವಿ. 1 ದಿನದ ಕೋಳಿಗಳು, 1 ತಿಂಗಳ ಮರಿಗಳು, 1 ದಿನದ ಮರಿಗಳೆಲ್ಲ ನಾವು ಸಪ್ಲೈ ಮಾಡ್ತಾಯಿದ್ವಿ. ಇದ್ರ ಜೊತೆಗೆ ಮರುಖರೀದಿ ಒಪ್ಪಂದದ ಮೇಲೆ ನಾವು ಕೋಳಿಗಳನ್ನು ಕೊಡ್ತಾಯಿದ್ವಿ. ಇದ್ರ ಜೊತೆ ನಾವು ಮೊಲ ಸಾಕಾಣಿಕೆ ತರಬೇತಿಗಳನ್ನು ಕೊಡ್ತಾಯಿದ್ವಿ. ಆಮೇಲೆ ಈಗ ಪ್ರತಿಯೊಂದು ಜಿಲ್ಲೆಗೂ ನಮ್ಮದೇ ಆದ ಒಂದು ತರಬೇತಿ ಕೇಂದ್ರಗಳನ್ನು ಈಗ ನಾವು ಓಪನ್ ಮಾಡ್ತಾಯಿದ್ದೀವಿ. ಎಲ್ಲ ರೈತರಿಗೂ ಅವರ ಜಿಲ್ಲೆಯಲ್ಲೇ ಸರಿಯಾದ ಮಾಹಿತಿ ತಳಿಗಳ ಬಗ್ಗೆ ಮತ್ತು ಅದರ ಮಾರ್ಕೆಟಿಂಗ್ ಬಗ್ಗೆ ಮಾಹಿತಿ ಸಿಕ್ಕಲಿ ಅಂತೇಳಿ ಅದು ಸಹ ನಾವು ಮಾಡ್ತಾಯಿದ್ದೀವಿ.